ಈ ಥರ ಬುರ್ಕಾ ಹಾಕೋದ್ರಿಂದ ಏನು ಮಾನವೀಯತೆ ಅಲ್ಲ ಮುಸಲ್ಮಾನರೊಳಗೆ ಇರ್ತಕ್ಕಂಥ ಹೆಣ್ಣುಮಕ್ಕಳುಗಳಿಗೆ ಆ ಥರ ಮಾಡಿದಾಗ ಏನು ಮಾಡಬೇಕು ನಾವು ನಾವು ಮನುಷ್ಯರಾಗಿರ್ಬೇಕಂದ್ರಿ ಸಂತಾನ ಹೆಂಗಿರ್ಬೇಕು ಅಂತಿತ್ತು ಇವರೇನು ಹೇಳು ಇದೇನಿದೆ ಇವ್ರು ಸಂತಾನನ ನಾನು ಯಾಕೆ ಮುಸಲ್ಮಾನ ಆಗಲಿಲ್ಲಪ್ಪ ನಾನು ಯಾಕೆ ಕ್ರೈಸ್ತ ಆಗಲಿಲ್ಲ ಇವರು ಮಾಜಿ ಸಚಿವರು ಮತ್ತು ಹಿಂದೂಯಿಸಂ ರಾಜಕಾರಣಿ ಅಂದರೆ ತಪ್ಪಾಗಲ್ಲ ಬನ್ನಿ ಇವತ್ತು ನಮ್ಮ ತುಮಕೂರಿನ ಸೌಡು ಶಿವಣ್ಣರವರು ಮಾಜಿ ಸಚಿವರು ನಮ್ಮ ಜೊತೆ ಇದ್ದಾರೆ ಬನ್ನಿ ಮಾತಾಡ್ಸೋಣ ನೇರವಾಗಿ ಪ್ರಶ್ನೆಗಳನ್ನು ಕೇಳೋಣ ಸರ್ ನೇರ ಪ್ರಶ್ನೆ ಕೇಳ್ಬೋದಾ ಸರ್ ತಮಗೆ ಅಲ್ಲಪ್ಪ ಈಗೆಲ್ಲ ಇಲ್ಲಿ ಇರೋವರೆಗೂ ನೇರ ಅಲ್ದಲೆ ನಿಮ್ಮನ್ನು ಬಿಟ್ಟೇನೋ ಮಾಡಿದ್ನ ಇಲ್ಲ ಯಾರಿಗಾನ ಬೇರೆಯವ್ರನ್ನಾಗೆ ಕರೆದಿದ್ದು ಹಂಗಿಲ್ಲ ನನ್ನ ನಮ್ದೇನಿದ್ರು ನೇರ ಶಿವಣ್ಣವ್ರಿಗೆ ನೇರ ಮಾತುಗಳನ್ನು ಕೇಳೋಣ ಸರ್ ಸೊಗಡು ಶಿವಣ್ಣ ಮುಸ್ಲಿಂ ವಿರೋಧಿಯಾ ನೂರಕ್ಕೆ ನೂರು ಪಾಲು ಮುಸಲ್ಮಾನರು ವಿರೋಧಿಗಳಲ್ಲ ಮುಸಲ್ಮಾನರು ವಿರೋಧಿಗಳು ಅಂಥೇಳಿ ಇವರು ಬಣ್ಣ ಕಟ್ತಾರೆ ಏಕೆಂದರೆ 20 ವರ್ಷ ನಾನು MLA ಆಗಿದ್ದಾಗ ನಾನು ಮಂತ್ರಿ ಆಗಿದ್ದಾಗ ಸರ್ಕಾರದಾಗಿದ್ದಾಗ ಶಾಂತಿನ ಬಯಸ್ತೇನೆ ನಾನು 20 ವರ್ಷದಾಗ ಯಾವಾಗ ಶಾಂತಿ ಬಯಸಿದ್ದೀವಿ ಇವತ್ತು ಅದೇ ಶಾಂತಿ ಮುಂದುವರ್ಕೊಂಬಂದೈತೆ ಬಿಟ್ಟಿಲ್ಲ ನಾನು MLA ಆಗದಿರೋ ಬಿಟ್ಟಿಲ್ಲ ಇವತ್ತು ಎಲ್ಲರನ್ನೂ ಒಂದೇ ಥರ ಗೌರವದಿಂದ ಕಂಡಿದ್ದೀನಿ ನಾನು ಈಗ ಮುಸ್ಲಿಂ ವಿರೋಧ ಅನ್ನೋದಕ್ಕೆ ಏನಿದೆ ಹಿಂದೆ ನಾನು MLA ಆಗೋದಕ್ಕೆ ಮೊದಲು ಸಾಕಷ್ಟು ಹಿಂದೂ ಮುಸ್ಲಿಂ ಗಲಾಟೆ ಆಗ್ತಿದ್ದು ಈಗ ಯಾಕಾಗಲ್ಲ ಮತ್ತು ಯಾಕೆ ಸರ್ ಬುರ್ಕಾ ನಿಷೇಧ ಆಗಬೇಕು ತಾಲಿಬಾನ್ಗಳು ಇದಾಗಬೇಕು ತುಮಕೂರಲ್ಲಿ ಇದ್ದಾರೆ ನೋಡಪ್ಪ ಬುರ್ಕಾ ನಿಷೇಧ ಮಾಡಬೇಕು ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಜಗತ್ತೊಳಗೆ ಇವತ್ತು ಇಲ್ಲಿವರೆಗೂ ಟೆರರಿಸ್ಟ್ ಇದ್ದರು ಆ ಟೆರರಿಸ್ಟ್ಗಳು ಯಾರನ್ನ ಒಬ್ಬ ಮುಸಲ್ಮಾನ್ ಬಂದು ಇಟ್ಕೊಟ್ಟವನೇನಪ್ಪ ನಾವೇ ಇಟ್ಕೊಂಡಿರೋ ಆಯಾಯ ಸಮುದಾಯಗಳು ಅಲ್ಲೆಲ್ಲವೇ ಅವರವರೇ ಟೆರರಿಸ್ಟ್ ಇಟ್ಕೊಟ್ಕೊಳ್ಳೋ ಯಾ ಒಸಾಮಾ ಬಿನ್ ಲಾಡನ್ನ 8 ವರ್ಷಕ್ಕೆ ಅಮೇರಿಕಾ ಟ್ರೇಸ್ ಮಾಡಿ ಪಾಕಿಸ್ತಾನದ ಹೊಡೆದಿದ್ದು ಅದಕ್ಕೋಸ್ಕರ ಇವರು ಬುರ್ಕಾದೊಳಗೆ ಬರ್ತಾರೋ ಇನ್ನೊಂದ್ರಾಗೆ ಬರ್ತಾರೋ ಗೊತ್ತಿಲ್ಲ ಈ ಒಂದು ಇನ್ನೂ ಒಂದು ಉದಾಹರಣೆ ನಿಮ್ಗೆ ಹೇಳ್ತೀನಿ ನನ್ನೂರಾಗಿ ನಡೆದಿರೋದು ಅದನ್ನು ಹಂಗೇನೇ ಯಾರೂ ಆಚೆ ಬಿಡಲಿಲ್ಲ ಬಾಳೆಗೊಂಡನ ಪಾಳ ಸರ್ಕಲ್ ಒಳಗೆ 4 ಮದುವೆ ಆಗಿರ್ತಾನೆ ಒಬ್ಬ ಮನುಷ್ಯ ಒಬ್ಬ ಚಿಕ್ಕ ಮನೆ ಆಗಿದ್ದಂಥ ಒಬ್ಬ ಮನುಷ್ಯ ಅವನು ಊರು ಬಿಟ್ಬಿಟ್ಟು ಅವ್ರಿಗೆ ಗೊತ್ತಾದ ಮೇಲೆ ಅವನಿಗೆಲ್ಲ ಅಟ್ಯಾಕ್ ಮಾಡಿ ಅವನ ಮೇಲೆ ಜಗಳ ಮಾಡಿದರು ಅವರೇ ಮುಸಲ್ಮಾನ್ ಬಂಧುಗಳು ಊರು ಬಿಟ್ಬಿಟ್ಟ 2-3 ವರ್ಷ ಆದಮೇಲೆ ತಿರ್ಗಾ ಬಂದ ಏನು ಬುರ್ಕಾಕೊಂಬಂದ ಬುರ್ಕಾಕೊಂಬಂದು ಅವನು ಸಿಗಾಕೊಂಡ ತಿರ್ಗಾನ ಅವನ ಕಾಲು ನೋಡ್ಬಿಟ್ಟು ಅವ್ನು ನಡೆಯೋದು ನಡವಳಿಕೆ ನೋಡ್ಬಿಟ್ಟು ಇಟ್ಕೊಂಡ್ರು ಅವರೇನೆ ಅದು ಮಾನವೀಯತೆನೇ ಅದು ಮಾನವೀಯತೆನೇ ಅವರು ಅದಕ್ಕೋಸ್ಕರ ಅಂಥ ಕಳ್ಳ ಜನ ಇವತ್ತು ಈ ಸಮಾಜ ದ್ರೋಹ ಮಾಡ್ತಾವ್ರೆ ಮುಸಲ್ಮಾನರೊಳಗಿರ್ತಕ್ಕಂಥ ಹೆಣ್ಣುಮಕ್ಕಳುಗಳಿಗೆ ಆ ಥರ ಮಾಡಿದಾಗ ಏನು ಮಾಡಬೇಕು ನಾವು ನಾವು ಮನುಷ್ಯರಾಗಿರ್ಬೇಕೇನ್ರಿ ಮನುಷ್ಯರಾಗಿರ್ಬೇಕು ಅದಕ್ಕೋಸ್ಕರ ಅದು ನನ್ನ ಅಭಿಪ್ರಾಯ ಹೇಳಿದ್ದೀನಿ ಮೇಲಾಗೆ ಮೋದಿ ಕೂಡ ನಾನು ಒತ್ತಾಯ ಮಾಡ್ತೀನಿ ಈಗ ಇನ್ನೊಂದು ಸ್ವಲ್ಪ ದಿವಸ ಇದನ್ನು ನೋಡ್ತಿದ್ರಿ ನಮ್ಮ ರಾಜ್ಯದ ಕಾನೂನು ಏನು ಯೋಗಿ ಮಾಡ್ತಾವನಲ್ಲ ಉತ್ತರ ಪ್ರದೇಶಕ್ಕೆ ಅದನ್ನು ಅಳವಡಿಸುವಂತ ಕುಂತ್ಕೊಳ್ತೀನಿ ಈಗ ಸರ್ ಭಾರತ ದೇಶದಲ್ಲಿ ಒಂದೊಂದು ಧರ್ಮಕ್ಕೂ ಒಂದೊಂದು ಆಚರಣೆ ಅಂತ ಇರುತ್ತೆ ಈಗ ಮುಸ್ಲಿಂ ಧರ್ಮಕ್ಕೂ ಒಂದು ಅದೊಂದು ಆಚರಣೆಯಾಗಿ ಅದೊಂದು ಒಂದು ಪದ್ಧತಿಯಾಗಿ ಬಂದಿರಬಹುದು ನೋ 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 ಸಾರಿ ಯಾರಾದ್ರೂ ನನ್ನ ಹತ್ರನೂ ಇದೆ ಯಾವುದು ಕುರಾನು ನಾನು ಬುದ್ಧಿವಂತ ಜನಾಂಗನ ನಾನು ಅವ್ರಿಗೆ ಹೇಳಿಬಿಟ್ಟು ಕೇಳ್ತೀನಿ ಏನು ಬುರ್ಕಾ ಹೆಂಗೆ ಲೂಸ್ ಆಗಿರಬೇಕು ತೆಳ್ಳನೆ ಬಟ್ಟೆ ಇರಬಾರ್ದು ಮುಖನೂ ಮುಚ್ಕೋಬಾರ್ದು ಮೈಕ್ ತೋರಿಸ್ಬಾರ್ದು ಅಂತಕ್ಕಂಥದ್ದು ಅವರ ವಾಡಿಕೆ ಎಲ್ಲೂ ಕುರಾನೊಳಗೆ ಹೇಳಿಲ್ಲ ಒಂದು ಆನೆ ಇನ್ನೊಂದು ಆನೆ ಹೆಣ್ಣಾನೆನ ಪ್ರೀತಿ ಮಾಡುತ್ತೆ ಅದು ಹೆಂಗೆ ಬದುಕಬೇಕು ಅದು ಮಾಡ್ತೈತೆ ಸಂತಾನ ಹೆಂಗಿರ್ಬೇಕು ಹಂಗಿರ್ತೈತೆ ಇವರೇನು ಇದು ಇದೇನಿದು ಇದು ಸಂತಾನನ ಜಗತ್ತೊಳಗೆ ಅಮೇರಿಕಾ ಇರ್ಬೋದು ಪ್ರಜಾಪ್ರಭುತ್ವ ರಾಷ್ಟ್ರಗಳಿರ್ಬೋದು ಬೇಡ ಕಮ್ಯುನಿಸ್ಟ್ ಕಂಟ್ರಿ ಉತ್ತರ ಕೊರಿಯಾದನು ಅದೇಂದ್ರೆ ಊನ್ ಜಾಂಗ ಯಾರೋ ಮನುಷ್ಯ ಪಾಪ ಅವನು ಸ್ವಲ್ಪ ಹೆಚ್ಚು ಕಮ್ಮಿ ಹೆಲ್ತಿದಾಗಿದ್ದಕ್ಕೆ ತನ್ನ ತಂಗಿನ ಪಟ್ಟಕ್ಕೆ ಕಟ್ಟಕ್ಕೆ ಕೊಟ್ಟಿದ್ರು ಇಂಥ ದೃಷ್ಟಿಯೊಳಗೆ ಕಲಿಯುಗದೊಳಗೆ ಅಲ್ಲ ಕಂಪ್ಯೂಟರ್ ಯುಗದೊಳಗೆ ಏನಿದು ಇಷ್ಟೊತ್ತಿಗೆ ದಂಗೆ ಆಗಬೇಕಾಯ್ತು ಹೆಣ್ಮಕ್ಳುಗಳು ಇಡೀ ಜಗತ್ತೊಳಗೆ ಯಾಕೋ ಇನ್ನೂ ದಂಗೆ ಆಗಿಲ್ಲ ಅದೇ ಈ ಜಾತಿ ಸಮೀಕರಣ ಅದು ಇದು ಮಾಡಿಬಿಟ್ಟಾರಲ್ಲ ಪಾಪಿಗಳು ಅದಕ್ಕೋಸ್ಕರ ಆಗಿಲ್ಲ ಒಂದಲ್ಲ ಒಂದು ಸಾರಿ ಜಾತಿ ಇದನ್ನು ಮಾಡಿ ಹಿಂಗೆ ಮಾಡ್ಕೊಂಡ್ರೆ ದಂಗೆ ಆಗುತ್ತೆ ಜಗತ್ತು ಒಟ್ಟಾರೆ ಸೊಗಡು ಶಿವಣ್ಣ ಅವರು ಹಿಂದೂ ಪರ ಹಿಂದುತ್ವ ಹೌದ್ರಿ ನಾನು ಹಿಂದೂ ಆಗೇ ಹುಟ್ಟಿರೋದು ಯಾಕೆಂದರೆ ಕಲ್ಚರು ನೋಡಿ ಇವತ್ತು ಅನಾದಿ ಕಾಲದಿಂದಲೂ ಅಕ್ಕ ತಂಗಿ ಅಣ್ಣ ತಮ್ಮ ತಾಯಿ ತಂದೆ ಎಲ್ಲ ಇದ್ದೀವಿ ಯಾಕೆ ನಮಗೆ ಅದನ್ನೆಲ್ಲ ಜೋಡಿಸಿಲ್ಲ ನಮ್ಮನ್ನು ನೋಡಿ ಇನ್ನೊಬ್ರು ಕಲ್ತ್ಕೊಂಡವ್ರೆ ನಮ್ಮ ಅಕ್ಕ ತಂಗಿದ್ರೆ ಹೆಂಗಿರ್ತಾರೆ ನನ್ನ ಮಕ್ಕಳುಗಳು ಹೆಂಗಿರ್ತಾರೆ ನನ್ನ ತಾಯಿದ ಅಕ್ಕ ಚಿಕ್ಕಮ್ಮ ದೊಡ್ಡಮ್ಮ ಅತ್ತೆದವ್ರು ಹೆಂಗಿರ್ತಾರೆ ಏನಿದು ಇದಕ್ಕೆ ನಾಚಿಕೆ ಆಗಲ್ವಾ ಈಗ ಮೀಡಿಯಾದವರು ಇವತ್ತು ಎಲ್ಲನೂ ಹೇಳೋದು ಕೇಳೋದು ತೋರಿಸ್ತಾವ್ರೆ ಮೀಡಿಯಾದವ್ರು ತೋರಿಸ್ಬೇಕಾದ್ರೆ ಅವ್ರಿಗೇನು ಬುದ್ಧಿವಂತರಲ್ವಾ ಅವ್ರೇನು ದಡ್ರ ಇವತ್ತು ಅಲ್ಲಿ ಆಫ್ಘಾನಿಸ್ತಾನದಾಗ ಹೊಡೆದ್ಬಿಟ್ಟವ್ರಲ್ಲ ಅದು ನೋಡಿದರೆ ಮೈ ಬೆಂಕಿ ಕಣಂಗಾಗುತ್ತೆ ಏನದು ಏನಪ್ಪ ಅದು ಸ್ವಾತಂತ್ರ್ಯಕ್ಕಾಗಿನ ಮಹಾನುಭಾವರು ತಂದು ಕೊಟ್ಟಿರೋದು
ಈಗ 75 ರೊಳಗೆ ಈ ಸ್ವಾತಂತ್ರ್ಯನ ಹರಣ ಮಾಡಿದಾಗ ನಾವೆಲ್ಲ ನಮ್ಮ ಹಿರಿಯರು ನಾವೆಲ್ಲ ಹೋರಾಟ ಮಾಡಿದ್ವಲ್ಲ, ವಾಕ್ ಸ್ವಾತಂತ್ರ್ಯ ಇರಲಿಲ್ವಲ್ಲಪ್ಪ, ಈ ಪಾಪಿಗಳು ನಮ್ಮನ್ನೆಲ್ಲ ಕೇಳೋರು, ಇಂಥದ್ರ ಹುಟ್ಟಿಯೊಳಗೆ ನಾವು ಬಿಡಕ್ಕೆ ಸಾಧ್ಯವೂ ಇಲ್ಲ, ಬಿಡೋದಿಲ್ಲ. ಸೊಗಡು ಶಿವಣ್ಣ ಅವರ ಕಮ್ಯುನಿಟಿ ಒಂದು ಲಿಂಗಾಯತ ಅಂತಾನೆ ಇಟ್ಕೊಳ್ಳೋಣ. ಲಿಂಗಾಯತರನ್ನ ಇಂದು ವಿರೋಧಿ ಅಂತಾರೆ. ನೀ ಲಿಂಗಾಯತ ಸಮಾಜವನ್ನು ನೋಡಿ, ಯಾರೋ ಮೂರ್ಖರಂಗೆ ಅನ್ನೋದು, ಯಾರೋ ಹಿಂದೂಗಳನ್ನ ಲಿಂಗಾಯತ ಸಮಾಜ ಆ ಸಮಾಜ ಈ ಸಮಾಜ ಅಲ್ಲ, ಅಪ್ಪಿತಪ್ಪಿ ಆ ಒಂದು ಇದು ಪಂಗಡದೊಳಗೆ ಬೆಳೆದಿದ್ದೀನಿ ಅಷ್ಟೇ ಹೊರತು ನಾನು ಯಾಕೆ ಮುಸಲ್ಮಾನ ಆಗಲಿಲ್ಲಪ್ಪ, ನಾನು ಯಾಕೆ ಕ್ರೈಸ್ತ ಆಗಲಿಲ್ಲ, ನಾನು ಯಾಕೆ ಇದೆಲ್ಲದಕ್ಕಿಂತ ಮಿಗಿಲಾಗಿ ಕೆಳವರ್ಗದಾಗಿರ್ತಕ್ಕಂಥ ಕಮ್ಯುನಿಟಿ ಅಂತ ಹೇಳ್ತಿರಲ್ಲ, ಅಲ್ಲಿ ಯಾಕೆ ನಾನಾಗಲಿಲ್ಲ, ಹುಟ್ಟಲಿಲ್ಲ. ಆದರೆ ಸೊಗಡು ಶಿವಣ್ಣ ಅವರು ಬಸವಣ್ಣ ಅವರ ಅನ್ವಯ ಆಗಲ್ವಾ? 100ಕ್ಕೆ 100 ಪಾಲು ಬಸವಣ್ಣ ಇರ್ಬೋದು, ಬುದ್ಧ ಇರ್ಬೋದು, ಎಲ್ಲ ನಮ್ಮವರೇ ರೀ. ಯಾವ ಧರ್ಮ ಇವಾಗ ಮೊಹಮ್ಮದ್ ಪೈಗಂಬರು ಹಿಂಸಾನವರೆಲ್ಲ ಒಂದೇ ಅಂತ 100% ಮಾನವರೆಲ್ಲ. ಇವಾಗ ನಮ್ಮ ಮನೆಗೆ ಎಲ್ಲರೂ ಬರ್ತಾರಪ್ಪ, ನಾನು ಆ ಜಾತಿ ಈ ಜಾತಿ ಅಂತ ಏನು ಮಾತಾಡೋಕೆ ಹೋಗೋದಿಲ್ಲ. ಯಾಕೆ ಮಾತಾಡಬೇಕು, ಏನಕ್ಕೆ ಮಾತಾಡಬೇಕು? ಯಾರು ಸ್ವಚ್ಛವಾಗಿರ್ತಾನೆ, ಯಾರು ಕಲ್ಮಶ ಇಲ್ದಂಗೆ ಇರ್ತಾನೆ, ಅವನ್ನೆಲ್ಲ ಒಂದೇ ಜಾತಿ. ಈಗ IAS IPS ಎಲ್ಲ ಆಗಿರ್ತಾರೆ, ಅವ್ರು ಹಿಂದುಳಿದವರಾಗಿರ್ತಾರೆ, ಅವ್ರನ್ನೆಲ್ಲ ಮನೆಯೊಳಗೆ ಬಿಡೋದಿಲ್ವಾ? ಅದೇ ಅವ್ರನ್ನ ಇದು ಮಾಡ್ತೀರಾ, ಮುಸಲ್ಮಾನರನ್ನೆಲ್ಲ ಮನೆಯೊಳಗೆ ಬಿಟ್ಕೊಳ್ತೀರಾ? ಅದು ತಪ್ಪಲ್ವಾ? ಮುಸಲ್ಮಾನನು ಒಂದೇ, ಹಿಂದುಳಿದವನು ಒಂದೇ, ಯಾವನು ಮುಂದುವರೆದಂತ ಅವನು ಒಂದೇ, ಎಲ್ಲ ಒಂದೇ. ಹಾಗಾದರೆ ಮುಸಲ್ಮಾನರಲ್ಲಿ ಒಳ್ಳೆಯವರು ಇಲ್ವಾ? ಮುಸಲ್ಮಾನರಲ್ಲಿ ಮುಸಲ್ಮಾನರಾಗ ಒಳ್ಳೆಯವರವರೇ ಅಬ್ದುಲ್ ಕಲಾಂ ಅಂತವರು, ಈಚೆಗೆ ಬರ್ತಾಯಿಲ್ಲ, ಈಚೆಗೆ ಬರ್ತಾಯಿಲ್ಲ. ಯಾಕೆಂದರೆ ಮೌಲ್ಯಗಳು ಹಂಗೆ ಗುಡ್ಡ ಹಾಕ್ಕೊಂಡವ್ರೆ, ಹಂಗೆ ಅವ್ರಿಗೆ ಎದುರಿಸ್ಕೊಂಡು ಇಕ್ಕೊಂಡವ್ರೆ. ನಾನು ಹೇಳಿವನಪ್ಪ, ಬುರ್ಕ ಅಲ್ಲಿ ತಲಾಖ್ ಹೇಳ್ಬಿಟ್ಟು 4 ಮದುವೆ ಮಾಡ್ಕೊಳ್ತಾರೆ, ಅದು ಮಾನವೀಯತೆ ತಪ್ಪಲ್ವೇನಪ್ಪ? ಮನುಷ್ಯತ್ವಗೆ ಯಾಕದು? ಏನಕ್ಕೆ ಬೇಕು, ಏನಕ್ಕೆ ಬೇಕು? ಈಗ ನಾವೆಲ್ಲ ಬದುಕ್ತಿಲ್ವಾ ಸಾವಿರಾರು? ಚೈನಾದಾಗೆ ಕಮ್ಯುನಿಸ್ಟ್ ಕಂಟ್ರಿ, ಅಲ್ಲಿ ಬದುಕ್ತಿಲ್ವಾ? ಬದುಕ್ತಿಲ್ವೇನಪ್ಪ? ರಷ್ಯಾದಿಂದ ಹಿಡಿದು ಎಲ್ಲ ರಾಜ್ಯಗಳು ರಾಷ್ಟ್ರಗಳು ಹಿಂಗವಲ್ಲಪ್ಪ, ಇನ್ನೇನು ಬೇಕು ನಿಮಗೆ? ಉತ್ತರ ಪ್ರದೇಶ ರೀತಿಯಲ್ಲಿ ಇಲ್ಲೂ ರಾಜ್ಯದಲ್ಲಿ ಮಾಡ್ತೀರಾ? ಇಲ್ಲಿ ಮಾಡಲೇಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ಮಾಡಲಿದ್ರೆ ನಾಳೆ ತಾರತಮ್ಯ ಇವತ್ತು ರೀ, ಆ ಮುಸಲ್ಮಾನರಿಗೆ ಅದೇನೋ ಇದನ್ನು ಕೊಟ್ಟಿರಲಿಲ್ಲಪ್ಪ, ಪರ್ಮಿಷನ್ ಕೊಟ್ಟಿರಲಿಲ್ಲ, ನಿಮಗೇನು ಕೊಡೋದು ಅಂತಂದರೆ ಅರ್ಥ ಎಂಥದ್ದು? ಇವತ್ತು ನಾನು ಕೇಳ್ತೀನಿ, ಇಲ್ಲಿ ಇರೋ SP ಇರ್ಬೋದು, ಇಲ್ಲಿರೋ DC ಇರ್ಬೋದು, ಇಲ್ಲಿರೋ ಸರ್ಕಾರ ಇರ್ಬೋದು, ಮಾನ ಮರ್ಯಾದೆ ಇಲ್ಲ ಅಂತ ಹೇಳ್ತೀನಿ. ಯಾಕೆಂದರೆ ನಾಳೆ ಮಸೀದಿಗೆ ಹೋಗಪ್ಪ, ಎಷ್ಟು ಜನ ಹೋಗ್ತಾರೆ ಯಾವುದು ಇದು ಮಾಡೋಕ್ಕೆ, ನಮಾಜ್ ಮಾಡೋಕ್ಕೆ? ನಮಗೆ ಯಾಕೆ 25 ಜನ ಅಂತ ಹೇಳ್ತೀರಾ? ಯಾರೋ ಒಬ್ಬ ರಾಜಕಾರಣಿ ಬಂದ, ಯಾರೋ ಬಂದರು ಅಂದರೆ ಅಲ್ಲಿ 1000 ಜನ ಸೇರ್ಕೊಳ್ತೀರಿ. ಈ ಗಣೇಶನ ಬಿಡೋದಕ್ಕೆ ನೀವು ಯಾಕೆ ಅದನ್ನು ಕಂಟ್ರೋಲ್ ಮಾಡ್ತೀರಾ? ಕಂಟ್ರೋಲ್ ಏನು ಮಾಡಬೇಕು? ಮೂಗಿಗೆಲ್ಲನ, ಬಾಯಿಗೆಲ್ಲನ ಏನೇನು ಹಾಕಬೇಕು ಅದನ್ನೆಲ್ಲ ಹಾಕಿಕೊಳ್ಳ್ರಪ್ಪ. ಸ್ವಚ್ಛ ಇದಾಗಿರಿ, ಏನೋ ಸ್ಯಾನಿಟೈರ್ ಅದು ಇದು ಹಾಕ್ಕೊಳ್ಳಿ. ಏನು ಅಂಟ್ರೋಗ ಆಯಿತು ಇವತ್ತು ಜಗತ್ತೊಳಗೆ, ಆ ಅಂಟ್ರೋಗ ನಮಗೆ ಬರೋದು ಬೇಡ, ದೂರ ಇರಲಿ ಅಂತ ಹೇಳಬೇಕು. ಅದು ಹಿಂದುತ್ವ ವಿರೋಧಿ ಅಂತ ಹೇಳ್ಬೋದು BJP ಸರ್ಕಾರ. ಯಾಕೆಂದರೆ ಗಣೇಶ ಕೂರಿಸೋದಕ್ಕೆ ಒಂದು ಅನುಮತಿ ಕೊಡಲ್ಲ, DJ ಹಾಕೋದಕ್ಕೆ ಅನುಮತಿ ಕೊಡಲ್ಲ, ಇವೆಲ್ಲ ನಿಮ್ಮದೇ ಸರ್ಕಾರದಲ್ಲಿ ಮಾಡ್ತೀವಿ. ನಾನು ಅದನ್ನೇ ಹೇಳೋದು, ವಿರೋಧಿ ಅಂತ ಹೇಳೋಕೆ ಹೋಗೋದಿಲ್ಲ. ಎಲ್ಲ ಒಂದು ಕಡೆಗೆ ಬೈಬಿಡಂಗೆ ಕಾಣ್ತಾರೆ ರೀ, ಎಲ್ಲ ಒಂದು ಕಡೆ ನಡುಕ. ಏನಕ್ಕೆ ನಡುಕ? ಅಧಿಕಾರಕ್ಕಾಗಿ ನಡುಕ. ಈಗ ನನಗೆ 2013 ಅಧಿಕಾರ ಇಲ್ಲಪ್ಪ, 20 ವರ್ಷ ಅಧಿಕಾರ ಕೊಟ್ಟಿದ್ರೆ MLA ಮಾಡಿ, ಇವತ್ತು ನಾನೆಲ್ಲ ಬದುಕ್ತಿಲ್ವಾ? ನಾನೆಲ್ಲರಿಗೂ ಅವ್ರ ಜೊತೆ ಒಳಗಿಲ್ವಾ? ನನ್ನೇನು ಸ್ಪೆಷಲ್ ಆಗಿದೆಯಾ? ಅವ್ರದ್ದೇನು ಸ್ಪೆಷಲ್ಲ? ತಪ್ಪು ಅದು ಮಾಡಬಾರ್ದು, ಅವಶ್ಯಕತೆ ಇಲ್ಲ. ಹೇಳಬೇಕು, ನೋಡಪ್ಪ ಹಿಂಗಿದೆ ಹಿಂಗಿದೆ, ಹಿಂಗೆ ಹೋಗ್ರಪ್ಪ ಅಂತ ಹೇಳಬೇಕು. ಅದು ನಮ್ಮ ಕರ್ತವ್ಯ, ಆಡಳಿತ ಮಾಡ್ತಕ್ಕಂಥದ್ದು ಕರ್ತವ್ಯ. ಅದು ಬಿಟ್ಟು ಇನ್ನೇನಾಯ್ತಪ್ಪ? ಇಲ್ಲೇನು ತುಮಕೂರಾಗೇನು ಕಮ್ಮಿ ಇದೆಯಾ? ಅದು ಆಮೇಲೆ ಹೇಳ್ತೀನಿ, ಈಗ ಹೇಳಕ್ಕೆ ಹೋಗೋದಿಲ್ಲ. ಕೊನೆಯದಾಗಿ ಸೊಗಡು ಶಿವಣ್ಣ ಅವರು ಮುಂದಿನ ಬಾರಿ MP MLA 100ಕ್ಕೆ 100 ಪಾಲು ನಾನು ಅಸೆಂಬ್ಲಿಗೆ ಕಂಟೆಸ್ಟ್ ಮಾಡ್ತೀನಿ. ಯಾಕೆಂದರೆ ನನ್ನ ಜಾಗನ ಅಪ್ಪ ಮಗನಿಗೆ ಕೊಟ್ಟವ್ರೆ ಯಾರು? ಯಡಿಯೂರಪ್ಪನೂ ಸೋಮಣ್ಣ ಇಬ್ಬರು ಕೊಟ್ಟಿದ್ರು ಪಾಪ. ನಾಳೆ ನಾನೇ ಕಂಟೆಸ್ಟ್ ಮಾಡ್ತೀನಿ ರೀ, ನನ್ನ ಜನ ಹೇಳ್ತಾವ್ರೆ, ನನ್ನ ಬಂಧುಗಳು ಹೇಳ್ತಾವ್ರೆ, ಕಂಟೆಸ್ಟ್ ಮಾಡು ಮುಂದಿನ ಸಾರಿಗೆ ಅಂತ ಮಾಡ್ತೀನಿ. ಇಲ್ಲ MP ಇದು ಮಾಡ್ತಾರೆ ಸೊಗಡು ಶಿವಣ್ಣ ಅವರು ಅಂತ ಒಂದು ಮಾತು. ನೋ, ಇಲ್ಲಿ ಹೇಳ್ತೀನಿ ಕೇಳಿ, ಮುಂದೆ ಇನ್ನೂ ಅದು ಎಲ್ಲೋ ದೂರದಾಗಿದೆ. ಕಂಟೆಸ್ಟ್ ಮಾಡೋದು ಸತ್ಯ. ರಾಜಕೀಯದಾಗಿ ನಾನೇನು ಉಪ್ಪು ಹುಳಿ ತಿಂದಿದ್ದೀನಿ, ನಾನು ದಿವಸ ತಿಂತಿರ್ತೀನಿ, ಆದರೆ ಕೆಟ್ಟ ಉಪ್ಪು ಹುಳಿ ತಿಂದಿಲ್ಲ ಅಷ್ಟೇ. BJPಯಿಂದ ಒಂದು ಪಕ್ಷ ಟಿಕೆಟ್ ಸಿಗಲಿಲ್ಲ ಅಂತ? ನೋ, ನನಗೆ 100% ಖಾತ್ರಿ ಇದೆ. 100ಕ್ಕೆ 100 ಪಾಲು BJPನೇ ನಾನು. ಸತ್ರು BJP, ಇದ್ದರೂ BJP. ಬಂದಿರೋ ರೀ ಅವರೆಲ್ಲ ಬಂದಿರೋರು, ಈಗೆಲ್ಲ ಒಂದೊಂದೇ ಈಚೆಗೆ ಬರ್ತವೆ. ತಡಿಯಪ್ಪ, ಯಾಕೆ ತಲೆ ಕೆಡಿಸ್ಕೊಳ್ತೀರಾ? ಇದು ಸೊಗಡು ಶರಣ ಅವರ ನೇರ ಮಾತಾಗಿತ್ತು. ಕ್ಯಾಮ್ರಾಮ್ಯಾನ್ ಚೇತನ್ ಜೊತೆ ಗಜೇಂದ್ರ, ಮೋಗ TV ತುಮಕೂರು.